ಎಎನ್ಎಂ ನ್ಯೂಸ್ಗೆ ಸ್ವಾಗತ. ನ್ಯಾಯಾಲಯ ಸ್ಥಾಪಿಸಲ್ಪಟ್ಟು ಯಾವುದೇ ಒಂದು ನ್ಯಾಯಾಲಯ ಆಗಲಿ ಯಾವುದೇ ಒಂದು ಮುಖ್ಯ ಈವೆಂಟ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನೋ ಒಂದು ಕಾರಣ ಇರುತ್ತೆ. ಯಾವುದೇ ಒಂದು ವಿಷಯ ಇಲ್ಲಿ ಈ ಭಾಗದಲ್ಲಿ ಈ ಜನಪರ ಹೋರಾಟಗಳು ಮೊದಲಿಂದ ನಡ್ಕೊಂಡು ಬರ್ತಾ ಇತ್ತು. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳು 1960 ದಶಕ ಇರ್ಬೋದು 70 ದಶಕದಲ್ಲಿ ಯಾವುದೇ ಒಂದು ಜನವಿರೋಧಿ ವಿಷಯಗಳು ದೇಶದ ಮುಂದೆ ಅಥವಾ ಸ್ಥಳೀಯವಾಗಿ ಬಂದಾಗ ಅವನ್ನ ಪ್ರತಿಭಟಿಸೋದು ಇಲ್ಲಿನ ರೂಢಿಯಾಗಿತ್ತು. ಆ ಮುಖಂಡರಲ್ಲಿ ಇಲ್ಲಿ ನಮ್ಮ ಮೇಲೆ ಆಸೆಯಾಗಿರುವಂತಹ ಗೋಪಾಲ ಗೌಡ ಸಾಹೇಬರು ಕೂಡ ಒಬ್ಬರಾಗಿದ್ದಾರೆ. 69 ಕೊನೆ ವರ್ಷ ಅಥವಾ 70 ಮೊದಲ ವರ್ಷದಲ್ಲಿ ಇಲ್ಲಿ ಬೆಲೆ ಏರಿಕೆ ಬಗ್ಗೆ ಈ ಕಾಲೇಜ್ ವಿದ್ಯಾರ್ಥಿಗಳು ಕೆಲವು ಪ್ರೊಟೆಸ್ಟ್ ಮಾಡಿ ದಾಂಧಲೆ ಆಗಿ ಕೇಸು ಆವಾಗ ಈ ಚಿಂತಾಮಣಿ ತಾಲೂಕಿನ ವ್ಯಾಪ್ತಿ ಕೋಲಾರ ನ್ಯಾಯಾಲಯ ಇಲ್ಲಿಂದ ವಿದ್ಯಾರ್ಥಿಗಳು ಒಂದು 20-50 ಜನ ದಿನ ಹೋಗಿ ಬರುವಂತಹ ಒಂದು ಪರಿಸ್ಥಿತಿ ಇತ್ತು. ಆವಾಗ ಈಗಿದ್ದಂತೆ ಆಗ ಸಾರಿಗೆ ವ್ಯವಸ್ಥೆ ಕೂಡ ಸರಿಯಾಗಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ಕೇಳಲ್ಪಟ್ಟಂತೆ ನ್ಯಾಯಾಧೀಶರೇ ಒಂದು ಪ್ರಪೋಸ್ ಯಾಕೆ ನೀವು ಚಿಂತಾಮಣಿ ಕೋರ್ಟ್ ಆಕ್ಟ್ ಮಾಡ್ಕೋಬಹುದು, ಇಷ್ಟು ಜನ ಕಾಲೇಜ್ ಬಿಟ್ಟು ಸ್ಕೂಲ್ ಬಿಟ್ಟು ಇವರ್ಯಾರು ಏನು ಹೈಸ್ಕೂಲ್ ವಿದ್ಯಾರ್ಥಿಗಳು ಕೂಡ ಕೆಲವರು ಅದನ್ನು ಪಾಲ್ಗೊಂಡಿದ್ರು, ಮತ್ತೆ ಅದರ ಏನೋ ಜಾಮೀನ್ದಾರರು ಇಷ್ಟು ಜನ ಯಾಕೆ ಅಡಿಬೇಕು ಅಂತ ಒಂದು ಕೋರ್ಟಲ್ಲಿ ಒಂದು ವಿಷಯ ಬಂದಾಗ ಆ ವಿಷಯನ್ನ ಮೂಲವಾಗಿಟ್ಟುಕೊಂಡು ಇಲ್ಲಿ ನ್ಯಾಯಾಲಯ ಪ್ರಾರಂಭಿಸಲು ಇಲ್ಲಿನ ಕೆಲವು ಏನೋ ಮುಖ್ಯ ಬಹುಮುಖ್ಯವಾಗಿ ಕೆ ಎಂ ಕೃಷ್ಣಾರೆಡ್ಡಿ ಅವರು ವಕೀಲರಾಗಿದ್ದು ಈ ಬಾರ್ನ ಮೊದಲ ಏನೋ ಫೌಂಡಿಂಗ್ ಮೆಂಬರ್. ಅವರು ರಾಜಕೀಯ ಕುಟುಂಬದಿಂದ ಬಂದವರು, ಅವರಿಗೆ ರಾಜಕೀಯ ಪ್ರಭಾವ ಇತ್ತು ಅವರು, ಮತ್ತು ಆಗಾಗ MR ಶೇಷಗಿರಿ ಅವರಿಬ್ಬರು ಜೊತೆಗೂಡಿ ಬೆಂಗಳೂರಿಗೆ ಸತತವಾಗಿ ಓಡಾಡಿ ಒಂದು ಕೋರ್ಟ್ ಇಲ್ಲಿ ಸ್ಥಾಪಿಸಲಿಕ್ಕೆ ಒಂದು ಅನುವು ಮಾಡಿಕೊಟ್ರು. ಆಗ MLA ಆಗಿದ್ದಂತಹ ಆಂಜನೇಯರೆಡ್ಡಿಯವರು ಕೂಡ ಸಹಕಾರ ನೀಡಿದರು. ಈ ರೀತಿ ಆದಾಗ 2008-1971 ಇಸ್ವಿಯಲ್ಲಿ ಈ ಕೋರ್ಟ್ನಿಂದ ಒಂದು 100 ಮೀಟರ್ ಪೂರ್ವಕ್ಕೆ ಒಂದು ಬಾಡಿಗೆ ಮನೆಯಲ್ಲಿ ಕೋರ್ಟನ್ನು ಸ್ಥಾಪಿಸಬೇಕು. ಆಗ ಮೊದಲ ಏನೋ ಬಾರ್ ಮೆಂಬರ್ಸ್ ನಾವು ಫೌಂಡಿಂಗ್ ಬಾರ್ ಮೆಂಬರ್ಸ್ ಆಫ್ ಅವರು ಏನೋ ಬಾರ್ ಅಸೋಸಿಯೇಷನ್ ಚಿಂತಾಮಣಿ ಅವ್ರನ್ನ ನೆನೆಸ್ಕೋಬೇಕಾಗ್ತದೆ. ಅವರಲ್ಲಿ ಕೆ ಗಂಗಿರೆಡ್ಡಿ ವಾಸ್ MLA. ಆಗ ಇದ್ದಂತಹ ಫಸ್ಟ್ ಬಾರ್ ಮೆಂಬರ್ಸ್ KM ಕೃಷ್ಣಾರೆಡ್ಡಿ, MR ಶೇಷಗಿರಿ, MC ನಾರಾಯಣ ರೆಡ್ಡಿ, GS ಶ್ರೀರಾಮ್ ರೆಡ್ಡಿ, PS ಸತ್ಯನಾರಾಯಣ ರಾವ್, ರಾಮಕೃಷ್ಣಾರೆಡ್ಡಿ ಅವರು ಪುನಃ ಬಾಗೇಪಲ್ಲಿ ಕೋರ್ಟ್ ಪ್ರಾಕ್ಟೀಸ್ ಮಾಡಿದ್ರು, BK ಪ್ರಭಾಕರ್, ಎಂ ಮುದುಕೃಷ್ಣಾಚಾರ್, ಸೂರ್ ನಾರಾಯಣ ರಾವ್, ಈ ಇಷ್ಟು ಜನ ಏನೋ ವಕೀಲರು ಇಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಕೋರ್ಟ್ ಇಲ್ಲಿ ಉದ್ಘಾಟನೆ ಆಗಲು ಇಲ್ಲಿ ಸ್ಥಾಪಿಸಲು ಕಾರಣಕರ್ತರಾದರು. ಆಗ ಫಸ್ಟ್ ಪ್ರಿಸೈಡಿಂಗ್ ಆಫೀಸರ್ NS ರಾಯರ್ ಫಸ್ಟ್ ಪ್ರಿಸೈಡಿಂಗ್ ಆಫೀಸರ್ ಆ್ಯಂಡ್ ಇ ಸೀಮ್ಸ್ ಟು ಬಿ ವೆರಿ ಸೋಬರ್ ಆ್ಯಂಡ್ ಇದು ಅವ್ರ ಮುಂದೆ ನಾನು ಯಾವುದೋ ಒಂದು ಅಪಲೇಟ್ ಟ್ರಿಬ್ಯುನಲಲ್ಲಿ ಒಂದು ಅಪೀರ್ ಆಗುವಂಥ ಒಂದು ಸಂದರ್ಭ ಬಂದಿತ್ತು. ಅವರು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಅಬೌಟ್ ಈಸ್ ರಿಟೈರ್ಡ್ 86-85. ಸೊ ಇಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಓಪನ್ ಆದಂತಹ ಕಟ್ಟಡ ಅದೇ ಆದಂತಹ ಒಂದು ಸ್ವಂತ ಕಟ್ಟಡವನ್ನು ಸ್ವಂತ ಜಾಗವನ್ನು ಪಡೆಯಬೇಕು ಅಂತ ಹೇಳಿಬಿಟ್ಟು ವಕೀಲರು ಸತತವಾಗಿ ಪ್ರಯತ್ನ ಮಾಡಿ ಈಗ ಏನಿದೆ ಆಭರಣ ಇದು ಸರ್ಕಾರ ಜಮೀನು, ಇದನ್ನು ಇಲ್ಲಿ 31-8-1982 ಫೌಂಡೇಶನ್ ಸ್ಟೋನ್ ಹಾಕಲಾಗಿದೆ.
32 आग चौरेव एम एल आगे पुनः कटड़ समुद्र सीताराम शेट्टी अंत कटिद याकवर से तुम गुणमट कटो बेरे ये कॉर्ट न्यायाधीशर जड्जेलू अप्रिशियेट गुणमटो अत्र आर्किटेक्ट यार गल आर्किटेक्ट तुम सुंदरव कट इू सवि अरे मूवत्कु सवि कटद उद्घाटन आव उद्घाटने के मुख्य अतिथि वि एस मल्लिम चीफ जस्टिस इन सल इन चीफ जस्टिस बंद 50 वर्ष सो अस्े अल चीफ जस्टिस अल्बरे अल आगे जनप्रिय मुख्यमंत्री रामकृष्ण हेगड़े बंद एच डी देवेगौड़ पीडब्ल्यू मिनिस्टर बंद लक्ष्मी सागर ला मिनिस्टर बंद बैरेगौड़ बंदर बंदर मिनिस्टर बंद इवरे इष्टु जन बंद कार्यक्रम यशस्वी आगे आगे इन शासक जनप्रिय शासक कृष्णा रेड्डी शक्ति इंदीन गुरु मोस्ट पवर्फुल मिनिस्टर भाग के बरली आगे आ कट्टड मुंदुवरिसी अदक्के एनु बेको सहायगळन्नु ई वकील संघक्के के एम कृष्णारेड्डी संघटने ना निल्लिसबेकु तदनंतर आग ई कट्टड आदाग बरी मुन्सिप कोर्ट अंताने इत्तु आवाग हळे मुन्सिप कोर्ट इत्तु अदे इल्लि वर्गावणे इत्तु तदनंतर इल्लोंदु सिविल जड् सीरियल डिविजन अदन्न लिटिगेशन्स अथवा बेरे बेरे आवश्यकते इद्दिद्रिंद 1987 सीनियर सिविल जड् न्यायालय प्रारंभिसिद मोदलु ಚಿಂತಾಮಣಿ 1971 ರಲ್ಲಿ ನ್ಯಾಯಾಲಯ ಆಗೋಕ್ಕಿಂತ ಮುಂಚೆ ಚಿಂತಾಮಣಿ ನಾನಾಗಲೇ ಹೇಳಿದಂಗೆ ಕೋಲಾರಕ್ಕೆ ಹೊರಟಿತ್ತು ಮತ್ತೆ ಶಿಡ್ಲಘಟ್ಟ ಮತ್ತು ಬಾಗೇಪಲ್ಲಿ ಅವೆರಡು ಇಲ್ಲಿನ ಮುನ್ಸಿಪಲ್ ನ್ಯಾಯಾಲಯ ವ್ಯಾಪ್ತಿಗೆ ಹೊರಟಿತ್ತು ಅವೆರಡು ಚಿಕ್ಕಬಳ್ಳಾಪುರಕ್ಕೆ ಸೋ ಈ ಎರಡು ಅವಾಗ ಮುಂದೆ ಜಿಲ್ಲೆ ಇತ್ತು ಈ ಎರಡು ಕೋರ್ಟ್ಗಳಿಂದ ಪೇಪರ್ ಕಲೆಕ್ಟ್ ಮಾಡಿ ಈ ಚಿಂತಾಮಣಿಗೆ ವರ್ಗಾಯಿಸಲಾಯಿತು ನಂತರ ಹಿರಿಯ ಸಿವಿಲ್ ನ್ಯಾಯಾಲಯ ಇಲ್ಲಿ ಪ್ರಾರಂಭನೆ ಮಾಡಿದಾಗ ಶಿಡ್ಲಘಟ್ಟವನ್ನು ಈ ಚಿಂತಾಮಣಿ ಜೂರಿಸ್ಡಿಕ್ಷನ್ಗೆ ಒಳಪಡಿಸಲಾಯಿತು ಆಗ ಮೊದಲ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ್ದು ಬಿ ಎಲ್ ಶ್ರೀಕಂಠಯ್ಯ ತದನಂತರ ಕೆಲವು ವರ್ಷಗಳಾದ ಮೇಲೆ ಇಲ್ಲಿ ಅಡಿಷನಲ್ ಸಿವಿಲ್ ಜಡ್ ಜೂನಿಯರ್ ಇನ್ನೊಂದನ್ನು ಪ್ರಾರಂಭಿಸಲಾಯಿತು ತದನಂತರ 2009 ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆಗಿದೆ ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿ ಮಾನ್ಯ ವಿ ಗೋಪಾಲಗೌಡರು ಹೈಕೋರ್ಟ್ನಲ್ಲಿದ್ದರು ಆವಾಗ ನಮ್ಮ ಡಿಮ್ಯಾಂಡ್ ಅನ್ನು ಪಡ್ಕೊಳ್ಳಲಿಕ್ಕೆ ಒಂದು ಸುಲಭ ರೀತಿಯಾಯಿತು ಸೊ ತದನಂತರ ರೆಗ್ಯುಲರ್ ಆಗಿ ಸೆಷನ್ ಕೋರ್ಟ್ ಅನ್ನು 1/4/2009 ರಲ್ಲಿ ಇಲ್ಲಿ ಪ್ರಾರಂಭವಾಯಿತು ಅಂದಿನಿಂದ ಇಲ್ಲಿ ಎರಡು ಸಿವಿಲ್ ಜಡ್ಜ್ ಒಂದು ಸೀನಿಯರ್ ಜಡ್ಜ್ ಸಿವಿಲ್ ಜಡ್ಜ್ ಮತ್ತು ಒಂದು ಸೆಷನ್ ಕೋರ್ಟ್ ರೆಗ್ಯುಲರ್ ಆಗಿ ಪ್ರಾರಂಭ ಆಗಿ ಕೆಲಸಗಳು ನಡೆಸ್ಕೊಂಡ್ಬರ್ತಾರೆ ಈಗ 10 ಜನರ ಇಂದ ಪ್ರಾರಂಭವಾದ ವಕೀಲರ ಸಂಘ ಈಗ ಸುಮಾರು 200 ಜನರ ವಕೀಲರ ಸಂಘ ಆಗಿದೆ ಈಗ 200 ಜನರ ವಕೀಲರ ಸಂಘ ಆಗಿದೆ ಅಷ್ಟು ಜನ ಪ್ರಾರಂಭ ಮಾಡಿದ್ರಿಂದಲೇ ನಾವು
ನಮ್ಮ ಒಂದು ಪ್ರೊಫೆಷನ್ ಅನ್ನು ಇಲ್ಲಿ ಮಾಡುವಂತಹ ಅವಕಾಶ ನಮಗೆಲ್ಲ ಸಿಕ್ಕಿದೆ. ಆದ್ದರಿಂದ ನಾವು ಹಾಗೆ ಆಗ ಯಾರು ಈ ನ್ಯಾಯಾಲಯದಲ್ಲಿ ಸ್ಥಾಪಿಸಲು ಕಾರಣಕರ್ತರಾದರೂ ಅವ್ರನ್ನೆಲ್ಲ ನೆನೆಸ್ಕೊಳ್ಳೋದು ನಮ್ಮ ಧರ್ಮ. ಆದ್ದರಿಂದ ಅವರ ಇವಾಗ ಯಾರೂ ಇಲ್ಲ, 10 ಜನನು ಹೃದಯವಾದರೆ ಇವಾಗ ಯಾರು ಇಲ್ಲ. ಅವರ ಕುಟುಂಬಸ್ಥರಿಗೆ ನಾವು ಈ ಅಕೇಶನಲ್ಲಿ ಕರೆದು ಅವ್ರನ್ನ ನೆನೆಸ್ಕೋಬೇಕು ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡು ಅವ್ರನ್ನೆಲ್ಲ ಆಹ್ವಾನಿಸಿ ಪೊಲಿಟಿಕಲ್ ಇಶ್ಯೂ. ಆ ಸಂದರ್ಭದಲ್ಲಿ ಗೋಲಿಬಾರ್ ಆಗಿ ಒಬ್ಬ ತೀರೋದ, ಸುಮಾರು ಜನಕ್ಕೆ ಗಾಯಗಳಾಯಿತು. ಆವಾಗ ಸ್ವಲ್ಪ ದಾಂಧಲೆ ಆಯಿತು ಪೊಲೀಸ್ ಸ್ಟೇಷನ್ದೇ. ಆವಾಗ ಒಂದು ಕೇಸನ್ನ ಹಾಕಿದ್ರು, ಅದರ ಎಷ್ಟು ಜನ ಅಕ್ಯೂಸ್ ಮಾಡಿದ್ರೆ 364 ಜನ ಅಕ್ಯೂಸ್ ಮಾಡಿದ್ರು. 364 ಜನನ ಮಾಡಿದಾಗ ಅಷ್ಟು ಜನ ಈ ಚಿಂತಾಮಣಿಯಲ್ಲಿ ಕೋರ್ಟ್ ಇಲ್ಲದೆ ಇದ್ದಿದ್ದರೆ ಅವ್ರ ಪರಿಸ್ಥಿತಿ ನಾವು ಊಹೆ ಮಾಡೋಕ್ಕಾಗಲ್ಲ. ಆವಾಗ ಅಷ್ಟೊತ್ತಿಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇರ್ತಿದ್ವಿ. ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಮಾಮೂಲಿ ಎಲ್ಲರೂ ಗೊತ್ತಿದೆ ನನಗೆ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ಹೇಳಿದ್ರೆ ಯಾವುದೋ ಒಂದು ಕಡೆ ಒಂದು ಅಕಾಮಡೇಟ್ ಮಾಡಿರ್ತೀವಿ ಒಂದು ಜಾಗ, ಇಲ್ಲಿ ಖಾಲಿ ಇರುತ್ತೆ ಬಿಲ್ಡಿಂಗ್. ಇಲ್ಲಿದ್ದಂತಹ ಕಟ್ಟಡ ತುಂಬ ಕಮ್ಮಿ ರೂಮ್, ಸುಮಾರು 10-15 ಜನ ಅವಕ್ಕೆ ಅಕ್ಯೂಸರ್ ಕೂಡ ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಇರಲಿಲ್ಲ. ಆದರೆ 365 ಜನ ಇದ್ದಾರೆ, ಅದರಲ್ಲಿ ಒಂದು 200 ಜನ ರೆಗ್ಯುಲರ್ ಆಗಿ ಕೋರ್ಟ್ಗೆ ಅಟೆಂಡ್ ಆಗ್ತಾ ಇದ್ರು, ಮಿಕ್ಕ ಅವ್ರ ಮೇಲೆ ಸ್ಪ್ರಿಟ್ ಆಫ್ ಜಾಸ್ತಿ. ಅಷ್ಟೊತ್ತಿಗೆ ಸುದೈವ ಈ ಫಸ್ಟ್ ಫ್ಲೋರ್ ಕಟ್ಟಡ ಪ್ರಾರಂಭ ಆಗಿತ್ತು. ಅಲ್ಲಿ ಬರೀ ರೂಪ್ ಆಗಿದ್ದರು, ಪಾರ್ಟಿಷನ್ ಏನು ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಆಗಿದ್ದಂತಹ ಫಾಸ್ಟ್ಯಾಗ್ ಜಡ್ಜ್ ಮುದಿಗೌಡರು ಇದ್ದರು, ಅವರು ಮೌಖಿಕವಾಗಿ ಜಿಲ್ಲಾ ನ್ಯಾಯಾಲಯದ ಅನುಮತಿ ಪಡೆದು ಆ ಕಟ್ಟಡ ಓಪನ್ ಇತ್ತಲ್ಲ ರೂಫ್ ಕೆಳಗಡೆ ಎಲ್ಲ ಇದನ್ನು ಕಾರ್ಪಾಲ್ಗಳು ಹಾಕಿಸ್ಬಿಟ್ಟು ಅಂದರೆ ಕಟ್ಸ್ದಾರೆ ತರ್ತಾ ಇದ್ರು, ಎಲ್ಲರನ್ನೂ ಕುಂಬಿಸ್ಬಿಟ್ಟು ಟೈಪಿಸ್ಟು ಜಡ್ಜ್ ಬಂದು ಅದನ್ನು ಕೇಸ್ ನಡೆಸುವಂಥ ಒಂದು ಸಂದರ್ಭ ಬಂತು. ಅದನ್ನು ನಡೆಸಿ ಯಶಸ್ವಿ ಅದನ್ನು ಬೇಗನೆ ಮುಗಿಸ್ತು, ಫಾಸ್ಟ್ಯಾಗಲ್ಲೇ ಅವ್ರಿಗೂ ಟೈಮ್ ಲಿಮಿಟ್ ಇರ್ತಾ ಇತ್ತು. ಅದು SC 111/2019 / 73/2012 ಅದನ್ನು ಅದು 9/4/2013 ತೀರ್ಮಾನ ಆಯಿತು. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, 3 ಎಕರೆ ಜಾಗ ಈಗ ನಮ್ಮ ಸುಪರ್ತಿ ನ್ಯಾಯಾಲಯಕ್ಕೆ ಬಂದು ನಮ್ಮ ಪಾಣಿಯಲ್ಲೇ ನಾನು ಬಂದಿದೆ. ಮುಂದಿನ ದಿನಗಳಲ್ಲಿ ಮುಂದಿನ ಕಕ್ಷಿಗಾರರಿಗೆ ಮತ್ತು ವಕೀಲರ ಮಿತ್ರರಿಗೆ ಅಲ್ಲೆಲ್ಲ ಒಂದು ಅನುಕೂಲವಾದಂಥ ಕಟ್ಟಡಗಳನ್ನು ಆಗುತ್ತೆ ಅಂತ ಹೇಳ್ತಾ ಈ ನನ್ನ ಈ ಪ್ರಸ್ತಾಪ ಭಾಷೆ